ಸ್ನೇಹಿತರೆ, ಪೆಸಿಫಿಕ್ ಮಹಾಸಾಗರದ ಮೇಲೆ ಏಲಿಯನ್ಸ್ ಗಳ ಯುಎಫ್ಒ ಹಾರಾಡೋದು ಕಂಡು ಬಂದಿದೆ. ಸ್ನೇಹಿತರೆ, ಭೂಮಿಯ ಮೇಲೆ ಎಷ್ಟೋ ಬಾರಿ ಏಲಿಯನ್ಸ್ ಗಳು ಕಂಡು ಬಂದಿದೆ. ಎಷ್ಟೋ ಬಾರಿ ಯುಎಫ್ಒ ಗಳು ಹಾರಾಡುವ ವಿಡಿಯೋಗಳನ್ನ ನಾವು ನೋಡಿದ್ವಿ. ಆದ್ರೆ ಕೆಲವು ಜನ ಇದನ್ನ ನಂಬ್ತಾರೆ, ಕೆಲವು ಜನ ಇದನ್ನ ನಂಬಲ್ಲ. ಕಾರಣ ಇದು ಎಡಿಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಸತ್ಯ ಏನಪ್ಪಾ ಅಂದ್ರೆ ಏಲಿಯನ್ಸ್ ಗಳು ನಿಜವಾಗ್ಲೂ ಇದೆ. ಸ್ನೇಹಿತರೆ, ನಾವೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಈ ಬ್ರಹ್ಮಾಂಡದಲ್ಲಿ ಎಷ್ಟೋ ಸೌರಮಂಡಲಗಳು ಇದೆ ಅಂತ ಹೇಳಿದ್ವಿ. ಅದರಲ್ಲೂ ಪ್ರಾಣಿಗಳು ವಾಸಿಸುವಂತಹ ವ್ಯವಸ್ಥೆಯನ್ನು ಹೊಂದಿದೆ ಅಂತ ಹೇಳಿದ್ವಿ. ಈ ಕೆಲವು ದಿನಗಳ ಹಿಂದೆ ಪೆಸಿಫಿಕ್ ಮಹಾಸಾಗರದ ಮೇಲೆ ಏಲಿಯನ್ಸ್ ಗಳ ಪವರ್ಫುಲ್ ಯುಎಫ್ಒ ಗಳು ಕಂಡು ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಈ ದೃಶ್ಯವನ್ನು ರೆಕಾರ್ಡ್ ಮಾಡಿದವರು ಪೈಲಟ್ ಗಳು. ಈ ವಿಡಿಯೋವನ್ನು ಸರಿಸುಮಾರು ಭೂಮಿಯಿಂದ 39,000 ಕಿಲೋಮೀಟರ್ ಎತ್ತರದಲ್ಲಿ ಸೆರೆ ಹಿಡಿಯಲಾಗಿದೆ ಅಂತ ಹೇಳಲಾಗ್ತದೆ. ಈ ಹಿಂದೆಯೂ ಹಲವಾರು ಬಾರಿ ಭೂಮಿಯ ಮೇಲೆ ಏಲಿಯನ್ಸ್ ಗಳ ಫೇಸ್ ಕಂಡು ಬಂದಿದೆ. ಈ ವಿಡಿಯೋದ ಅಂದಾಜಿನ ಪ್ರಕಾರ ವೈಜ್ಞಾನಿಗಳು ಹೇಳುವುದೇನೆಂದರೆ ಭೂಮಿಯ ಮೇಲೆ ಏಲಿಯನ್ಸ್ ಗಳ ಕರಿನೆರಳು ಕಂಡು ಬಂದಿದೆ ಅಂತ ಹೇಳಲಾಗ್ತದೆ. ಅಂದ್ರೆ ಭೂಮಿಯ ಮೇಲೆ ಹಲವಾರು ಏಲಿಯನ್ಸ್ ಗಳು ಬಂದು ವಾಸವಾಗಿದೆ ಅಂತ ಹೇಳಲಾಗ್ತದೆ. ಈ ಹಿಂದೆಯೂ ಕೂಡ ಎಷ್ಟೋ ನಾಗರಿಕತೆಗಳಲ್ಲಿ ಏಲಿಯನ್ಸ್ ಗಳ ಚಿತ್ರವನ್ನು ನಾವು ಕಂಡು ಬಂದಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ಈಜಿಪ್ಟ್ ನಲ್ಲಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಷಯ ನಿಮಗೆ ಗೊತ್ತಿಲ್ಲ ಅಂದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.